ಸಿಂಪಲ್ ಆಗಿ ಸುಖಾಸನದಲ್ಲಿ ಕೂತ್ಕೊಳ್ಳಿ ಕಾಲುಗಳನ್ನು ಮಡಚ್ಕೊಳ್ಳಿ ಬೆನ್ನು ನೇರವಾಗಿರಲಿ ಈಗ ನಿಮ್ಮ ಎರಡು ಕೈಗಳನ್ನು ತೊಡೆಯ ಪಕ್ಕಕ್ಕೆ ನೆಲದ ಮೇಲೆ ಇಡಲಿಕ್ಕೆ ಪ್ರಯತ್ನ ಮಾಡ್ರಿ ನಂತರ ಹಿಂದಕ್ಕೆ ತಿರುಗಿರಿ ನಿಮ್ಮ ಎರಡು ಮೊಣಕೈಗಳು ನೇರವಾಗಿರಬೇಕು ಇದನ್ನ ಗಮನದಲ್ಲಿ ಇಟ್ಕೋಬೇಕು ಮೊಣಕೈಗಳು ನೇರವಾಗಿರಬೇಕು ಹಿಂದಕ್ಕೆ ತಿರುಗಬೇಕು ಸಾಧ್ಯವಾದಷ್ಟು ಸೊಂಟದಿಂದ ಹಿಂದಕ್ಕೆ ತಿರುಗಿರಬೇಕು ಸುಮ್ಮನೆ ಕತ್ತನ್ನ ತಿರುಗಿಸಬಾರದು ಸೊಂಟದಿಂದ ಹಿಂದಕ್ಕೆ ತಿರುಗಿರಬೇಕು ಸ್ವಲ್ಪ ಹೊತ್ತು ಮೇಂಟೇನ್ ಮಾಡಬೇಕು ಪ್ರಾರಂಭದಲ್ಲಿ ನೋವು ಆಗ್ತಾ ಇರ್ತದೆ ದಿನೇ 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 ಆ ನೋವು ಕಡಿಮೆ ಆಗ್ತಾ ಬರ್ತದೆ ನಿಧಾನವಾಗಿ ಕೈಗಳನ್ನು ಬಿಡ್ರಿ ಈಗ ಮತ್ತೊಂದು ಬದಿಗೆ ಇಲ್ಲಿ ಎರಡು ಕೈ ಬೆರಳುಗಳು ಒಂದಕ್ಕೊಂದು ನೋಡ್ತಾ ಇರಲಿ ಮೊಣಕೈಗಳು ನೇರವಾಗಿರಲಿ ನೇರವಾಗಿ ಕೂತ್ಕೊಳ್ಳಿ ಸೊಂಟದಿಂದ ಹಿಂದಕ್ಕೆ ತಿರುಗಿ ನಿಮ್ಮ ಸೊಂಟದಲ್ಲಿ ಆಗ್ತಿರತಕ್ಕಂತ ಸೆಳೆತವನ್ನ ಗಮನಿಸಿರಿ ವಿಶ್ರಾಂತಿ ಈಗ ನಿಮ್ಮ ಬೆನ್ನಿನ ಭಾಗದಲ್ಲಿ ಆಗ್ತಾ ಇರತಕ್ಕಂತ ಬದಲಾವಣೆಯನ್ನ ಗಮನಿಸಿರಿ ಇದು ಸಾಕಷ್ಟು ನಿಮ್ಮ ಬೆನ್ನುನೋವನ್ನ ನಿವಾರಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತದೆ ನಿಮ್ಮ ಕೆಳಭಾಗದ ಬೆನ್ನನ್ನು ಅಷ್ಟೇ ನೋಡೋದಲ್ಲ ನಿಮ್ಮ ಕತ್ತು ನೋವು ಏನಾದರೂ ಇದ್ದಾಗ ಅದನ್ನು ಯಾವ ರೀತಿ ನಾವು ಪರಿಹಾರ ಕಂಡುಕೊಬೇಕು ಅನ್ನೋದನ್ನ ಮುಂದಿನ ಆಸನದಲ್ಲಿ ನಾನು ತೋರಿಸ್ತೀನಿ ವಿಶ್ರಾಂತಿ ಕಾಲುಗಳನ್ನು ಚಾಚಿರಿ ಕೈಗಳನ್ನು ಹಿಂದೆ ಇಡ್ರಿ ಕಣ್ಮುಚ್ಚಿ ವಿಶ್ರಾಂತಿ ಪ್ರತಿಯೊಂದು ಆಸನಗಳನ್ನು ನೀವು ನಿಧಾನವಾಗಿ ಕೊನೆಯ ಸ್ಥಿತಿಯಲ್ಲಿ ಸಾಧ್ಯ ಆದಷ್ಟು ಹೊತ್ತು ನಿಂತುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು ಮತ್ತೆ ಆ ಆಸನಗಳನ್ನು ನಾವು ಒಂದೊಂದು ಬಾರಿ ಮಾಡಿ ತೋರಿಸ್ತಾ ಇದೀವಿ ಅದನ್ನು ಕನಿಷ್ಠ ಒಂದು 5 ಬಾರಿ ನೀವು ರಿಪೀಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಈಗ ಕಾಲುಗಳನ್ನು ಕೂಡಿಸಿರಿ ಕೈಗಳು ತೊಡೆಯ ಪಕ್ಕಕ್ಕೆ ಸ್ಥಿತಿ ಸುಖಾಸನದಲ್ಲಿ ಕೂತ್ಕೊಳ್ಳಿ ನಿಮ್ಮ ಕತ್ತು ನೋವಿದ್ರೆ ಏನು ಮಾಡಬೇಕು ಕತ್ತು ನೋವಿದ್ದಾಗ ನಿಮ್ಮ ಮೊದಲನೇದಾಗಿ ಬಿಗಿತನ ಇರ್ತದೆ ಆ ಬಿಗಿತನವನ್ನು ಸಡಿಲಗೊಳಿಸಲಿಕ್ಕೆ ನಿಮ್ಮ ಎಡಗೈಯನ್ನು ಮೇಲಕ್ಕೆ ತರಿಸ್ರಿ ನಿಮ್ಮ ತಲೆಯ ಅಪೋಸಿಟ್ ಭಾಗವನ್ನು ಹಿಡಿದಿಟ್ಟುಕೊಂಡು ನಿಧಾನವಾಗಿ ಈಗ ಎಡಬದಿಗೆ ಬಾಗಿಸಬೇಕು ಬಲಗೈ ಸಾಧ್ಯವಾದಷ್ಟು ಕೆಳಗಡೆ ಬಿಟ್ಟಿರಿ ಈಗ ನಿಮ್ಮ ಕತ್ತಿನ ಸ್ನಾಯುಗಳಲ್ಲಿ ಆಗ್ತಕ್ಕಂತ ಸೆಳೆತವನ್ನು ಗಮನಿಸಬೇಕು ನೋವಿದ್ದಾಗ ಸ್ವಲ್ಪ ಕಷ್ಟ ಅನಿಸ್ತದೆ ನಿಧಾನವಾಗಿ ಬಿಡಬೇಕು ಅದೇ ರೀತಿ ಮತ್ತೊಂದು ಬದಿಯಿಂದ ಬಲಗೈಯನ್ನು ಮೇಲಕ್ಕೆ ತೆಗೆದುಕೊಳ್ಳಬೇಕು ನಿಮ್ಮ ತಲೆಯ ಭಾಗವನ್ನು ಹಿಡಿದುಕೊಂಡು ಬಲಭಾಗಕ್ಕೆ ಜಗ್ಗಬೇಕು ಸಾಧ್ಯವಾದಷ್ಟು ಜಗ್ಗಬೇಕು ಆವಾಗ ನಿಮ್ಮ ಕತ್ತಿನಲ್ಲಿ ಸೆಳೆತ ಉಂಟಾಗ್ತದೆ ನೋವು ಉಂಟಾಗ್ತದೆ ಜಗ್ಗಿದ ಹಾಗೆ ಫೀಲ್ ಆಗ್ತದೆ ಅದನ್ನು ಅನುಭವಿಸಬೇಕು ನಿಧಾನವಾಗಿ ಬಿಡಬೇಕು ಈಗ ಸಾಕಷ್ಟು ನಿಮ್ಮ ಕತ್ತಿನ ಭಾಗದಲ್ಲಿ ಸೆಳೆತ ಉಂಟಾಗಿರ್ತದೆ ಸಡಿಲಾಗ್ತದೆ ಯಾವಾಗಲೂ ನೀವು ಕೂತ್ಕೊಂಡು ಕೆಲಸ ಮಾಡೋರಾದರೆ ಕಂಪ್ಯೂಟರ್ ಎದುರಿಗೆ ಕೂತ್ಕೊಂಡು ಕೆಲಸ ಮಾಡೋರಾದರೆ ನಿಮ್ಮ ಮೊತ್ತ ಮೊದಲನೇದಾಗಿ ನಿಮ್ಮ ಕತ್ತಿನ ಭಾಗದ ಸ್ನಾಯುಗಳೇ ಬಿಗಿ ಆಗೋದು ಅದಕ್ಕೋಸ್ಕರ ಬೆನ್ನು ನೋವು ಅಥವಾ ಕತ್ತು ನೋವು ಇಲ್ಲದವರು ಸಹಿತ ಈ ಆಸನಗಳನ್ನು ಮಾಡೋದ್ರಿಂದ ನಿಮ್ಮ ಕತ್ತು ಅಥವಾ ಬೆನ್ನು ನೋವನ್ನು ಪ್ರಿವೆಂಟ್ ಮಾಡಬಹುದು ತಡೆಗಟ್ಟಕೋಬಹುದು ಕ್ಲಿಕ್ ಆನ್ ದಿ ಬೆಲ್ ಐಕಾನ್ ಟು ವಾಚ್ ಆವರ್ ಲೇಟೆಸ್ಟ್ ವಿಡಿಯೋಸ್